ಆಕಾಶವಾಣಿ ಸೇವ್ ದ ಚಿಲ್ಡ್ರನ್ ಹಾಡು ಮಾತಾಡು ಸೀಸನ್ ಟು ಮಕ್ಕಳ ಕ್ರಿಯಾಶೀಲ ಕಲಿಕಾ ಸರಣಿ ಪ್ರಾಯೋಜಕರು ಸೇವ್ ದ ಚಿಲ್ಡ್ರನ್ ಬಾಲ್ ರಕ್ಷಾ ಭಾರತ್ ಸೇವ್ ದ ಚಿಲ್ಡ್ರನ್ ಸಂಸ್ಥೆಯು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದೊಂದಿಗೆ ಹಾಡು ಮಾತಾಡು ಸೀಸನ್ ಟು ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ಶಾಲಾ ಪೂರ್ವ ಮಕ್ಕಳಿಗೆ ಹಾಗೂ ಆರಂಭಿಕ ಕಲಿಕೆಗೆ ಬೆಂಬಲಿಸುತ್ತಿರುವ ಪೋಷಕರಿಗಾಗಿ ಈ ಕಾರ್ಯಕ್ರಮ. ಇದರಲ್ಲಿ ಶೈಕ್ಷಣಿಕ ತಜ್ಞರ ಜೊತೆ ಸಂವಹನ ಮತ್ತು ಹೆಚ್ಚಿನ ಚಟುವಟಿಕೆಗಳ ಮೂಲಕ ಬಾಲ್ಯದ ಶಿಕ್ಷಣವನ್ನು ನೀಡುವ ಮೋಜಿನ ಮಾರ್ಗಗಳ ಬಗ್ಗೆ ತಿಳಿಸಿಕೊಡಲಾಗುತ್ತದೆ. ಕೇಳಿ ಸರಣಿಯ 8ನೇ ಕಾರ್ಯಕ್ರಮ ಸೇವ್ ದ ಚಿಲ್ಡ್ರನ್ ಹಾಡು ಮಾತಾಡು ಸೀಸನ್ ಟೂ. ಈ ಕಾರ್ಯಕ್ರಮ ಕೇಳೋಕೆ ಸಿದ್ಧವಾಗಿ ಕೂತಿರೋ ಪುಟ್ಪುಟಾಣಿಗಳಿಗೆ ಹಾಗೂ ಅವರ ಜೊತೆಯಲ್ಲೇ ಕೂತು ಕೇಳ್ತಾ ಇರೋ ಅಮ್ಮ ಅಪ್ಪಂದ್ರಿಗೆ ನಿಮ್ಮೆಲ್ಲರ ಪ್ರೀತಿಯ ರಘುಮಾಮ ಹೇಳೋ ಶುಭೋದಯ, ಗುಡ್ ಮಾರ್ನಿಂಗ್. ಪುಟಾಣಿಗಳೇ, ಈ ಹಾಡು ಮಾತಾಡು ಕಾರ್ಯಕ್ರಮದಲ್ಲಿ ನೀವು ಒಳ್ಳೆ ಒಳ್ಳೆ ಪುಟಾಣಿ ಪದ್ಯಗಳನ್ನ ಹಾಡೋಕೆ ಕಲ್ತಿದ್ದೀರಿ. ಆ ಹಾಡುಗಳನ್ನ ಕಲಿತಾ ಕಲಿತಾ ನಿಮಗೆ ಹೊಸ ಹೊಸ ಪದಗಳು, ಹೊಸ ಹೊಸ ವಿಚಾರಗಳೆಲ್ಲ ತಿಳಿತಾ ಇದೆ ಅಲ್ವಾ? ಈ ಹಾಡುಗಳನ್ನು ಹಾಡುವಾಗ ನಿಮಗೆ ಯಾವುದಾದ್ರೂ ಒಂದು ಪದ ಅರ್ಥವಾಗದಿದ್ರೆ ಅಥವಾ ಯಾವುದಾದ್ರೂ ವಿಷಯ ಅರ್ಥ ಆಗದೆ ಇದ್ರೆ ಅಮ್ಮನ್ನೋ ಅಪ್ಪನ್ನೋ ಅಜ್ಜ ಅಜ್ಜಿನೋ ಅಥವಾ ಅಂಗನವಾಡಿ ಟೀಚರ್ನೋ ಕೇಳಿ ತಿಳ್ಕೊಳ್ಳಿ. ಹೀಗೆ ಮಾಡೋದ್ರಿಂದಲೇ ನಿಮ್ಮ ಜ್ಞಾನ ಬೆಳೆಯೋದು. ನಾವುಗಳೆಲ್ಲ ಪ್ರತಿದಿನ ಬೇರೆ ಬೇರೆ ಸುಂದರವಾದ ಹೂವುಗಳನ್ನ ನೋಡ್ತೀವಿ, ಬಳಸ್ತೀವಿ ಅಲ್ವಾ? ಒಂದಷ್ಟು ಹೂವುಗಳ ಹೆಸರುಗಳನ್ನ ಹೇಳಿ ನೋಡೋಣ. ಅಂದ್ರೆ ಮಾತ್ರ ತಕ್ಷಣಕ್ಕೆ ಯಾವ್ಯಾವ ಹೂವಿನ ಹೆಸರುಗಳು ಜ್ಞಾಪಕಕ್ಕೆ ಬರುತ್ತವೆ? ವಾರಿಜ ಅಕ್ಕ ನಿಮಗೋಸ್ಕರ ಹಾಡಿರೋ ಈ ಸುಂದರವಾದ ಹಾಡನ್ನ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಆ ಹೂವಿನ ಹೆಸರುಗಳು. ಚೆಲುವಿನ ಹೂವೇ, ಮಲ್ಲಿಗೆ ಹೂವೇ, ಎಲ್ಲರ ಮನವನು ನೀ ಸೆಳೆವೆ. ಚೆಲುವಿನ ಹೂವೇ, ಮಲ್ಲಿಗೆ ಹೂವೇ, ಎಲ್ಲರ ಮನವನು ನೀ ಸೆಳೆವೆ. ನಮ್ಮಯ ತೋಟದಿ ನೀ ಬೆಳೆವೆ, ಎಲ್ಲರ ಮುಡಿಯಲು ನೀನಿರುವೆ. ನಮ್ಮಯ ತೋಟದಿ ನೀ ಬೆಳೆವೆ, ಎಲ್ಲರ ಮುಡಿಯಲು ನೀನಿರುವೆ. ಚೆಲುವಿನ ಹೂವೇ, ಮಲ್ಲಿಗೆ ಹೂವೇ, ಎಲ್ಲರ ಮನವನು ನೀ ಸೆಳೆವೆ. ನಮ್ಮಯ ತೋಟದಿ ನೀ ಬೆಳೆವೆ, ಎಲ್ಲರ ಮುಡಿಯಲು ನೀನಿರುವೆ. ಕಂಪನೆ ಅರಳಿದೆ ಕೇದಗೆ ಹೂವು, ಸಣ್ಣಗೆ ಅರಳಿದೆ ಸಂಪಿಗೆ ಹೂವು. ಕಂಪನೆ ಅರಳಿದೆ ಕೇದಗೆ ಹೂವು. ಚೆಲುವಿನ ಹೂವೇ, ಮಲ್ಲಿಗೆ ಹೂವೇ, ಎಲ್ಲರ ಮನವನು ನೀ ಸೆಳೆವೆ. ನಮ್ಮಯ ತೋಟದಿ ನೀ ಬೆಳೆವೆ, ಎಲ್ಲರ ಮುಡಿಯಲು ತೋಟದಿ.
ಹಾಡು ಕೇಳಿದ್ದಾಯ್ತು, ಇನ್ನು ಕಲಿಯೋದೊಂದೇ ಬಾಕಿ ಅಲ್ವಾ? ಕಲ್ತ್ಕೊಂಡಾದ್ಮೇಲೆ ಒಟ್ಟು ಎಷ್ಟು ಹೂವುಗಳ ಹೆಸರುಗಳು ಗೊತ್ತಾಯ್ತು ಅಂತ ಒಂದೊಂದೇ ಬೆರಳು ಮಡಚಿ ಲೆಕ್ಕ ಮಾಡೋದು ಹೇಗೆ ಅನ್ನೋದು ಈಗ ನಿಮಗ್ ಗೊತ್ತು ಅಲ್ವಾ? ಹಾಗಾದ್ರೆ ಈಗ ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂದ್ರೆ, ಹಾಡನ್ನ ಕಲ್ತ್ಕೋಬೇಕು. ಕಲ್ತಾದ್ಮೇಲೆ ಅದರಲ್ಲಿ ಒಟ್ಟು ಎಷ್ಟು ಹೂವುಗಳ ಹೆಸರಿದೆ ಅನ್ನೋದನ್ನ ಲೆಕ್ಕ ಮಾಡಿ ಅಮ್ಮಂಗ್ ಹೇಳ್ಬೇಕು. ನಿಮಗೆ ಹಾಡಕ್ಕೆ ಬಂತು ಅನ್ನೋದು ನಿಮಗ್ ಗೊತ್ತು, ನಿಮ್ಮ ಅಮ್ಮಂದ್ರಿಗೆ ಮನೆಯವ್ರಿಗೆಲ್ಲ ಗೊತ್ತಾಯ್ತು. ರಘು ಮಾಮಂಗ್ ಗೊತ್ತಾಗೋದು ಹೇಗೆ? ಹಾ, ಅದಕ್ಕೆ ನಾನು ಪ್ರತಿ ಕಾರ್ಯಕ್ರಮದಲ್ಲೂ ಹೇಳೋದು, ನೀವು ಕಲಿತ ಹಾಡನ್ನ ಹಾಡಿ ವಿಡಿಯೋ ಮಾಡಿ. ನಮ್ಮ ವಾಟ್ಸಪ್ ಸಂಖ್ಯೆ ಗೊತ್ತಲ್ಲ, 9284432354, ಇದಕ್ಕೆ ಕಳಿಸಿ ಅಂತ. ತಪ್ಪದೆ ಕಳಿಸ್ತೀರಲ್ವಾ? ಇನ್ನೀಗ ಪೋಷಕರ ಸಮಯ. ನಾಳೆ ಅಂದ್ರೆ ಮೇ 9 ಭಾನುವಾರ ವಿಶ್ವದಾದ್ಯಂತ ಅಮ್ಮಂದಿರ ದಿನವನ್ನ ಆಚರಿಸ್ತಾರೆ, ಮದರ್ಸ್ ಡೇ ಅಂತ. ಒಂದು ಮಗುವಿನ ಅಸ್ತಿತ್ವಕ್ಕೆ ತಾಯಿಯೇ ಮುಖ್ಯ ಕಾರಣ ಆಗೋದ್ರಿಂದ ಮತ್ತು ಮಗುವಿನ ಬೆಳವಣಿಗೆ ಹಾಗೂ ಇಡೀ ಕುಟುಂಬ ವ್ಯವಸ್ಥೆಯನ್ನ ಒಂದು ಉತ್ತಮ ರೀತಿಯಲ್ಲಿ ನಿಭಾಯಿಸೋದ್ರಿಂದ ಪ್ರತಿ ಕುಟುಂಬದಲ್ಲೂ ಅಮ್ಮ ಅನ್ನೋಳು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವಳು ಒಂದು ಶಕ್ತಿ. ಆದ್ರಿಂದ ಎಲ್ರೂ ನಾಳೆ ಮರೀದೆ ನಿಮ್ಮ ನಿಮ್ಮ ಅಮ್ಮಂದ್ರಿಗೆ ಮದರ್ಸ್ ಡೇ ಶುಭಾಶಯಗಳನ್ನ ಹೇಳಿ. ಭಾರತದಲ್ಲಂತೂ ನಾವು ನಮ್ಮ ದೇಶವನ್ನೇ ಮಾತೃಭೂಮಿ ಅಂತ ಕರಿತೀವಿ. ನಮ್ಮ ತಾಯಂದ್ರಿಗೆ ಭೂಮಿಯಷ್ಟು ಹಿರಿಮೆ, ಭೂಮಿ ತಾಯಿಯಷ್ಟು ಮುಖ್ಯ ಅನ್ನೋದು ಇಲ್ಲಿನ ಸಂದೇಶ, ನೆನಪಿಟ್ಕೊಳ್ತೀರಿ ಅಲ್ವಾ? ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಮಕ್ಕಳ ಕುರಿತು ತಾಯಿ ತಂದೆಗಳ ಜವಾಬ್ದಾರಿ ಏನಿರಬೇಕು, ಹೇಗಿರಬೇಕು, ಮಕ್ಕಳ ಬೆಳವಣಿಗೆಯ ಹಂತದಲ್ಲಿ ಅವರಿಗೆ ತಾಯಿ ತಂದೆಯರು ಹೇಗೆ ರಕ್ಷಣೆಯನ್ನು ಒದಗಿಸಬೇಕು, ನಮ್ಮ ಸುತ್ತಮುತ್ತಲೇ ಇರೋ ವಿಕೃತ ಮನಸ್ಸಿನ ವ್ಯಕ್ತಿಗಳಿಂದ ಹೇಗೆ ಮಕ್ಕಳನ್ನ ಕಾಪಾಡಿಕೋಬೇಕು ಅನ್ನುವಂಥ ಕೆಲವು ಅತಿ ಸೂಕ್ಷ್ಮವಾದ, ಮಹತ್ವದ ಹಾಗೂ ಎಲ್ಲ ಪಾಲಕರು ಅಗತ್ಯವಾಗಿ ಅರ್ಥ ಮಾಡಿಕೊಳ್ಳಲೇಬೇಕಾದ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾರೆ ಚೈಲ್ಡ್ ರೈಟ್ಸ್ ಟ್ರಸ್ಟ್ನ ಕಾರ್ಯಕಾರಿ ನಿರ್ದೇಶಕರಾದ ಎನ್ವಿ ವಾಸುದೇವ ಶರ್ಮಾ. ಪ್ರಿಯರೇ ನಮಸ್ಕಾರ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮಕ್ಕಳೊಡನೆ ಪೋಷಕರು ಮಾತನಾಡಬೇಕು ಅನ್ನೋದು, ಅಥವಾ ಮಕ್ಕಳು ಮಾತನಾಡಲಿಕ್ಕೆ ಬಂದಾಗ ಪೋಷಕರು ಅವರಿಗೆ ಪ್ರತಿಸ್ಪಂದಿಸಬೇಕು. ಮಕ್ಕಳ ಜೊತೆ ನಾವೇನು ಮಾತಾಡ್ತೀವಿ, ಕೇವಲ ಆಟ, ಹಾಡು, ಕಲಿಕೆ, ಬಟ್ಟೆ, ಊಟ, ಸಂತೋಷ, ನಗು ಇಷ್ಟೇ ಅಲ್ಲ. ಇದರ ಜೊತೆಯಲ್ಲಿ ಮಕ್ಕಳಲ್ಲಿ ಇರಬಹುದಾದ ಭಯ, ಆತಂಕ, ತೊಂದರೆ, ಅನುಭವಿಸಿದ ಕಷ್ಟ ಇವನ್ನೂ ಮಾತನಾಡಬಹುದು. ಇಂತಹ ವಾತಾವರಣ ಸೃಷ್ಟಿಸೋದು ಬಹಳ ಮುಖ್ಯ. ಹಾಗಂತ ಮಕ್ಕಳಿಗೆ ಬಾ ಇಲ್ಲಿ ನೀನು ಅನುಭವಿಸ್ತಿರೋ ಕಷ್ಟ ಏನು ಅಂತ ನೇರವಾಗಿ ಈಗಲೇ ಹೋಗಿ ಕೇಳೋದಲ್ಲ. ಮಕ್ಕಳಿಗೆ ತಾವು ಪೋಷಕರೊಡನೆ ಅಂದರೆ ಅಪ್ಪ ಅಮ್ಮ ತಾತ ಅಜ್ಜಿ ಜೊತೆ ಊಟ ಆಟ ಪಾಠದ ಬಗ್ಗೆ ಹೇಗೆ ಮಾತನಾಡ್ತಾರೋ ಅಷ್ಟೇ ಸಹಜವಾಗಿ ತಮ್ಮ ಭಯ ಆತಂಕಗಳನ್ನು ಹೇಳಬಹುದು ಅನ್ನೋದನ್ನ ಹಂತ ಹಂತವಾಗಿ ಗೊತ್ತು ಮಾಡಿದರೆ ಮಕ್ಕಳು ಖಂಡಿತ ಅವನ್ನು ಹೇಳ್ತಾರೆ. ಮಕ್ಕಳು ಚಂದ ಚಂದವಾಗಿ ಮುದ್ದು ಮುದ್ದಾಗಿ ಮಾತನಾಡೋದು ನಮಗೆಲ್ಲ ಬಹಳ ಹಿತ, ಸಂತೋಷ. ಆದರೆ ಮಕ್ಕಳೇನಾದರೂ ಯಾರ ಮೇಲಾದರೂ ದೂರು ಕೊಟ್ಟರೆ, ಯಾರ್ದಾದ್ರೂ ನಡವಳಿಕೆಯನ್ನು ಕುರಿತು ಬೇಸರಿಸ್ಕೊಂಡ್ರೆ ನಾವೇನು ಮಾಡ್ತೀವಿ? ಉದಾಹರಣೆ, ಮಕ್ಕಳಿಗೆ ಯಾರೋ ಏನೋ ಕೀಟ್ಲೆ ಮಾಡಿದ್ರು, ಅದನ್ನು ತಡ್ಕೊಳ್ಳೋಕ್ಕಾಗದೆ ಅಥವಾ ಹಿಂಸೆ ಅನುಭವಿಸಿದ ಮಗು ಅಮ್ಮನಿಗೋ ಅಪ್ಪನಿಗೋ ಹೇಳಿದ್ರೆ ಅದನ್ನು ನಾವು ಉಪೇಕ್ಷಿಸಿದ್ರೆ, ಅಥವಾ ಅವರು ಹಾಗೆಲ್ಲ ಮಾಡೋದಿಲ್ಲ, ನೀನು ಸುಳ್ಳು ಹೇಳ್ತಿದೀಯಾ ಅಂತ ಮಗುವಿನ ಮೇಲೆ ವಾಪಸ್ ಆಪಾದಿಸಿದ್ರೆ ಬಹುಶಃ ಮಕ್ಕಳು ಗೊಂದಲಕ್ಕೆ ಬೀಳ್ತಾರೆ. ಮಕ್ಕಳು ಮತ್ತೆ ತಮಗಾದ ತೊಂದರೆನ ಯಾರ ಹತ್ರನೂ ಹೇಳೋ ಪ್ರಯತ್ನವನ್ನೇ ಮಾಡಲ್ಲ. ಅದರ ಬದಲಿಗೆ ಮಕ್ಕಳು ತಮಗಾದ ತೊಂದರೆನ ಹೇಳಲಿಕ್ಕೆ ಬಂದಾಗ ನಾವು ಅದನ್ನು ಆಲಿಸಬೇಕು. ಆಗಿರೋ ತೊಂದರೆ ನಿವಾರಣೆ ಹೇಗೆ ಅಂತ ಆಲೋಚಿಸಿ ಅದನ್ನು ಪ್ರಯತ್ನಿಸಬೇಕು. ಮಕ್ಕಳಿಗೆ ತಮ್ಮ ತೊಂದರೆನ ಹೇಳ್ಕೊಳ್ಳಲಿಕ್ಕೆ ಸಾಧ್ಯವಾಗುವಂಥ ವಾತಾವರಣ ಸೃಷ್ಟಿ ಭಾಳ ಮುಂಚಿಂದನೇ ಆರಂಭ ಆಗಬೇಕು. ಮಕ್ಕಳಿಗೆ ಮಾತನಾಡೋ ಸಾಮರ್ಥ್ಯ ಬಂದಾಗಿನಿಂದ ಅವರ ಪದ ಸಂಪತ್ತು ಬೆಳೀತಿದ್ದ ಹಾಗೆಯೇ ಪ್ರಶ್ನೆ ಮಾಡೋ ಸ್ವಭಾವವೂ ಬರುತ್ತೆ. ಅದು ಯಾರು, ಇದೇನು, ಅದೆಲ್ಲಿ, ಅದು ಯಾವಾಗ, ಯಾಕೆ ಹೀಗೆ ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ನಮಗೆ ಎಷ್ಟೇ ಒತ್ತಡ ಇರಲಿ, ಸಮಯ ಇಲ್ಲದೇ ಇರಲಿ, ಮಕ್ಕಳ ಪ್ರಶ್ನೆಗಳಿಗೆ ಅವರಿಗೆ ಅರ್ಥ ಆಗೋ ಹಾಗೆ ಉತ್ತರಿಸಬೇಕು. ಮತ್ತೆ ಮತ್ತೆ ಕೇಳಿದ್ರು ಹೇಳಬೇಕು. ಇದು ಮಕ್ಕಳಿಗೆ ನಮ್ಮ ಮೇಲೆ ನಂಬಿಕೆ ತರುತ್ತೆ. ಇಂತಹದೊಂದು ವಾತಾವರಣ ಮಕ್ಕಳಿಗೆ ತಾವು ಅನುಭವಿಸಿದ ತೊಂದರೆ ಬಗ್ಗೆ ಮಾತನಾಡಲಿಕ್ಕೂ ಕೂಡ ಧೈರ್ಯ ಕೊಡುತ್ತೆ. ಹಲವಾರು ಪ್ರಕರಣಗಳನ್ನು ಅಧ್ಯಯನ ಮಾಡಿದಾಗ ಗೊತ್ತಾಗಿರೋದು ಏನಪ್ಪ ಅಂತಂದರೆ, ಮಕ್ಕಳಿಗೆ ಹಿಂಸೆ, ತೊಂದರೆ, ದೌರ್ಜನ್ಯ ಮಾಡೋ ಹೆಚ್ಚಿನ ಜನ ಮಕ್ಕಳಿಗೆ ಚೆನ್ನಾಗಿ ಗೊತ್ತಿರೋರೇ ಅಂತ. ಅದು ಮನೆ ಇರ್ಬೋದು, ಮಕ್ಕಳ ನಿಲಯಗಳಿರ್ಬೋದು, ಅಥವಾ ಕಲಿಯುವ ಸ್ಥಳ ಇದ್ದಿರ್ಬೋದು. ಮಕ್ಕಳ ಮೇಲೆ ಕುಟುಂಬದ ಸದಸ್ಯರೇ ದೈಹಿಕ, ಮಾನಸಿಕ ಮತ್ತು ಲೈಂಗಿಕ ದೌರ್ಜನ್ಯ ಮಾಡಿರೋ ಪ್ರಕರಣಗಳು ಸಾಕಷ್ಟು ವರದಿಯಾಗ್ತಾನೆ ಇರುತ್ತೆ. ಕುಟುಂಬಗಳ ಸದಸ್ಯರು ಗೌರವ, ಮರ್ಯಾದೆ, ಹೆದರಿಕೆ, ಹಣಕಾಸಿನ ಅವಲಂಬನೆ, ಹೀಗಾಗಿ ಮಕ್ಕಳ ಮೇಲಾದ ಅಪರಾಧಿಕ ಕೃತ್ಯಗಳನ್ನ ಮುಚ್ಚಿಟ್ಕೊಂಡು ಬಿಡ್ತಾರೆ. ಆದರೆ ಈಗೀಗ ವಿವಿಧ ಮಾಧ್ಯಮಗಳ ಮೂಲಕ
ಮಕ್ಕಳ ಹಕ್ಕುಗಳು ಕಾನೂನಿನ ಅರಿವು ಮತ್ತು ಧೈರ್ಯ ಬರ್ತಿರೋದ್ರಿಂದ ಗಂಭೀರ ಸ್ವರೂಪದ ಲೈಂಗಿಕ ಶೋಷಣೆಗಳಂತಹ ಪ್ರಕರಣಗಳು ಕೂಡ ಹೊರಬೀಳ್ತಾ ಇದೆ. ಮಕ್ಕಳ ಮೇಲೆ ತಪ್ಪು ಮಾಡಿದವರು ಎಷ್ಟೇ ದೊಡ್ಡವರಾದರೂ ದೂರು ಪೊಲೀಸ್ ಠಾಣೆಗಳಿಗೆ ಹೋಗ್ತಾ ಇದೆ, ಮಕ್ಕಳಿಗೆ ನ್ಯಾಯ ಸಿಗ್ತಾ ಇದೆ. ಇದು ಧನಾತ್ಮಕ ಪೋಷಕತ್ವದ ಒಂದು ಸ್ವರೂಪನೇ ಆಗಿದೆ. ಈ ವಿಚಾರನ ಮಕ್ಕಳ ಹಕ್ಕುಗಳ ದೃಷ್ಟಿಕೋನದಲ್ಲಿ ನೋಡೋಣ. ಮಕ್ಕಳಿಗೆ ಬದುಕುವ ಹಕ್ಕು, ರಕ್ಷಣೆ ಹಕ್ಕು, ವಿಕಾಸ ಹೊಂದುವ ಹಕ್ಕು ಮತ್ತು ಭಾಗವಹಿಸುವ ಹಕ್ಕುಗಳು ಇವೆ ಅಂತ 1989 ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಘೋಷಿಸಿತು. ಮಕ್ಕಳ ಬದುಕು, ರಕ್ಷಣೆ, ಅಭಿವೃದ್ಧಿ ಹೊಂದುವ ಹಕ್ಕುಗಳು ನಮಗೆ ಅರ್ಥ ಆಗುತ್ತೆ. ಆದರೆ ಮಕ್ಕಳಿಗೆ ತಮ್ಮ ಅನಿಸಿಕೆಗಳನ್ನು ಹೇಳುವಂತಹ ಭಾಗವಹಿಸುವ ಹಕ್ಕು ಇದೆ ಅನ್ನೋದು ನಮಗಿನ್ನೂ ಅರ್ಥ ಆಗಿಲ್ಲ. ಇದನ್ನ ತಿಳಿದುಕೊಂಡು ಅನುಸರಣೆ ಮಾಡಿದ್ರೆ ಮಕ್ಕಳು ತಮಗಾದ ಕೆಟ್ಟ ಅನುಭವ, ತೊಂದರೆ, ಆತಂಕಗಳನ್ನ ಪೋಷಕರೆದುರು ಹೇಳೋದಿಕ್ಕೆ ಸಾಧ್ಯ ಆಗುತ್ತೆ. ಮಕ್ಕಳಿಗೆ ನಾವು ಯಾವಾಗಲೂ ಹೇಳೋದು ಸರಿಯಾಗಿ ತಿನ್ಬೇಕು, ಆಡಬೇಕು, ಹಠ ಮಾಡಬಾರ್ದು, ದೊಡ್ಡವ್ರ ಜೊತೆ ಗೌರವದಿಂದ ನಡೆದುಕೊಳ್ಬೇಕು, ಚಾಕು, ಬೆಂಕಿ, ನೀರಿನ ಹತ್ರ ಜೋಪಾನ, ರಸ್ತೆ ದಾಟಬೇಕಾದ್ರೆ ಜೋಪಾನ ಅಂತ. ಜೊತೆಗೆ ಮೊಬೈಲ್ ಬೇಡ ಅಂತಾನು ಹೇಳ್ತೀವಿ. ಆದ್ರೆ ಸುಮ್ಮನೆ ಹೇಳಿದ್ರಾಗತ್ತಾ? ನಾವು ಅದರಂತೆ ನಡೆದುಕೊಳ್ಬೇಕು. ಉದಾಹರಣೆಗೆ ನಾವು ಮಕ್ಕಳ ಜೊತೆನಲ್ಲಿ ಯಾವ್ದಾದ್ರು ವಾಹನದಲ್ಲಿ ಹೋಗ್ತಿರ್ತೀವಿ ಅಂತ ಅನ್ಕೊಳ್ಳೋಣ. ಕೆಂಪು ದೀಪ ಬಂದಾಗ ನಿಲ್ಬೇಕು ತಾನೆ? ಆದ್ರೆ ಭರ್ರ ಅಂತ ಹೊರಟೋಗ್ಬಿಟ್ರೆ ನಾವ್ ಎಂಥ ಪಾಠ ಹೇಳ್ಕೊಡ್ತಿರ್ತೀವಿ ಮಕ್ಕಳಿಗೆ ಅನ್ನೋದು ಗೊತ್ತಾಗತ್ತಲ್ಲ. ಹೇಗೆ ಬೆಂಕಿ ಚಾಕು ಬಗ್ಗೆ ನಾವು ಎಚ್ಚರಿಕೆ ಕೊಡ್ತೀವೋ, ಹಾಗೇನೆ ಮನುಷ್ಯರ ನಡವಳಿಕೆಗಳಿಂದಲೂ ಕೂಡ ಮಕ್ಕಳಿಗೆ ಸುಟ್ಟ ಹಾಗೆ ಆಗುತ್ತೆ, ಕತ್ತರಿಸಿದ ಹಾಗೆ ಆಗತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಕೆಲ ದೊಡ್ಡವರು ಮಕ್ಕಳನ್ನ ಎಲ್ಲೆಂದರಲ್ಲಿ ಮುಟ್ಟೋದು, ಮುತ್ತು ಕೊಡೋದು, ಅದನ್ನು ತಾವು ಪ್ರೀತಿ ತರೋ ವಿಧಾನ ಅಂತ ಹೇಳೋದು ಮಕ್ಕಳಿಗೆ ಮುಜುಗರ ಆಗುತ್ತೆ. ಮಕ್ಕಳೇ ಅಸಹ್ಯ ಅಂತ ಹೇಳೋದಕ್ಕೆ ಮೊದಲು ನಮ್ಮ ಸ್ವಭಾವ ಬದಲಿಸಿಕೊಳ್ಳೋದು ಮುಖ್ಯ. ಮಕ್ಕಳಿಗೆ ಬೇಡದ ಸ್ಪರ್ಶಗಳು ಯಾವುವು ಅಂತ ಹೇಳಿಕೊಡಬೇಕಂತ ಪರಿಸ್ಥಿತಿಯನ್ನು ನಾವೇ ಸೃಷ್ಟಿಸ್ಕೊಂಡಿದ್ದೀವಿ. ಅಮ್ಮ, ಅಪ್ಪ, ಅಜ್ಜಿ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ, ಅಂಡು ತೊಳಿಬೇಕಾದ್ರೆ, ಬಟ್ಟೆ ಹಾಕಬೇಕಾದ್ರೆ ಮಕ್ಕಳನ್ನ ಮುಟ್ಟಬೇಕಾಗತ್ತೆ. ಮಕ್ಕಳಿಗೆ ಅದು ಗೊತ್ತಾಗತ್ತೆ, ಅದರಿಂದ ಏನು ಅಪಾಯವಿಲ್ಲ ಅಂತ. ಆದರೆ ಬೇರೆ ಸಮಯದಲ್ಲಿ ಮಕ್ಕಳನ್ನ ಬೇಡದ ಕಡೆಯಲ್ಲೆಲ್ಲ ಮುಟ್ಟಿದ್ರೆ ಮಕ್ಕಳಿಗೆ ಕೆಟ್ಟದನಿಸುತ್ತೆ. ಹಾಗೆ ಮಾಡಬಾರ್ದು ಅಂತ ಮಕ್ಕಳು ನೇರವಾಗಿ ಹೇಳಬೇಕು ಅಂತಾನೂ ಮಕ್ಕಳಿಗೆ ನಾವು ತೋರಿಸಿಕೊಡಬೇಕಾಗಿದೆ. ಇನ್ನೊಂದು ವಿಚಾರ, ಮಕ್ಕಳಿದ್ರು ಅವರ ಗುಪ್ತಾಂಗಗಳನ್ನ ತೋರಿಸಿ ಯಾವತ್ತೂ ತಮಾಷೆ ಮಾಡಬಾರ್ದು. ಯಾವ್ದಾದ್ರೂ ಮಗು ಚಡ್ಡಿ ಹಾಕೊಂಡಿಲ್ಲದೆ ಓಡಾಡ್ತಿದ್ರೆ ಶೇಮ್ ಶೇಮ್ ಅನ್ನೋದಾಗ್ಲಿ ಅವರ ಗುಪ್ತಾಂಗಗಳನ್ನು ಕುರಿತು ಅಸಹ್ಯ ಅಂತ ಹೇಳಬಾರದು. ಬದಲಿಗೆ ಚಡ್ಡಿ ಹಾಕೊಳ್ಳಕ್ಕೆ ಸಹಾಯ ಮಾಡಬೇಕು. ಮಕ್ಕಳು ಅದೇನು ಇದೇನು ಅಂತ ಕೇಳೋದ್ರಲ್ಲಿ ಅವರ ಗುಪ್ತಾಂಗಗಳ ಬಗ್ಗೆಯೂ ಇರಬಹುದು. ಆಗ ನಾವು ಮುಜುಗರಕ್ಕೆ ಬೀಳದೆ ಸರಳವಾಗಿ ಅದೇನು ಅಂತ ಹೇಳಬೇಕು. ಅದು ಅಷ್ಟು ಸುಲಭವಲ್ಲ, ಆದರೆ ಪ್ರಯತ್ನಿಸಿದರೆ ಖಂಡಿತ ಸಾಧ್ಯ. ಒಟ್ಟಿನಲ್ಲಿ ಮಕ್ಕಳಿಗೆ ತಮಗಿಷ್ಟವಾಗದ್ದು ತೊಂದರೆಯಾಗೋ ಅನುಭವ ಆದರೆ ಅದನ್ನು ತಮ್ಮ ಅಮ್ಮ ಅಪ್ಪನ ಹತ್ತಿರ ಅಥವಾ ಪ್ರೀತಿಯ ಟೀಚರ್ ಹತ್ತಿರ ಹೇಳಿಕೊಳ್ಳಬಹುದು ಅನ್ನುವಂತಹ ವಾತಾವರಣವನ್ನ ನಾವೆಲ್ಲ ಸೇರಿ ಬೆಳೆಸಬೇಕಿದೆ. ಪ್ರೀತಿಯ ಪಾಲಕರೇ, ಕಾರ್ಯಕ್ರಮದ ಪ್ರಾರಂಭದಲ್ಲಿ ಹೂವುಗಳ ಬಗ್ಗೆ ಹಾಡು ಹೇಳ್ಕೊಟ್ವಿ. ಎಲ್ಲ ಮಕ್ಕಳು ಸಹ ಈ ಮೃದುವಾದ ಸುಂದರವಾದ ಹೂವುಗಳಿದ್ದ ಹಾಗೆ ಅವುಗಳನ್ನು ನಯವಾಗಿ ನಾಜೂಕಾಗಿ ನಿಭಾಯಿಸಬೇಕು, ಅವುಗಳ ಜೊತೆ ಒರಟಾಟ ಆಡಬಾರದು ಅನ್ನೋದನ್ನು ವಾಸುದೇವ ಶರ್ಮಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದನ್ನು ಅರ್ಥ ಮಾಡಿಕೊಂಡು ನೀವು ಪ್ರತಿನಿತ್ಯ ಈ ಬಗ್ಗೆ ಚಿಂತನೆ ಮಾಡಿ ಹಾಗೇ ನಡ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಶಯ ಹಾಗೂ ಅತ್ಯಂತ ಕಳಕಳಿಯ ಕೋರಿಕೆ. ಈ ವಿಷಯಗಳೆಲ್ಲ ಇವತ್ತಿನ ಸಮಾಜದಲ್ಲಿ ಅತ್ಯಂತ ಅಗತ್ಯವಾಗಿ ಚರ್ಚಿಸಲೇಬೇಕಾಗಿ ಬಂದಿರೋ ವಿಷಯಗಳು. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಪಾಲಕರ ಜವಾಬ್ದಾರಿ ಇದ್ದ ಹಾಗೆ ಅವರ ಸಂಪೂರ್ಣ ರಕ್ಷಣೆಯ ಜವಾಬ್ದಾರಿ ಕೂಡ ಪಾಲಕರದ್ದೇ. ಪಾಲಕರಾಗಿ ನಿಮ್ಮ ನಿಮ್ಮ ಜವಾಬ್ದಾರಿಗಳನ್ನು ನೀವು ಸರಿಯಾಗಿ ನಿರ್ವಹಿಸ್ತೀರಿ ಅಂತ ನಾವುಗಳೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಇವತ್ತಿನ ಕಾರ್ಯಕ್ರಮದ ಕುರಿತು ನಿಮ್ಮ ಸ್ಪಷ್ಟ ಅಭಿಪ್ರಾಯಗಳನ್ನು ನಮಗೆ ತಿಳಿಸ್ತೀರಿ ಅಲ್ವಾ? ಕಾಯ್ತಾ ಇರ್ತೀನಿ. ನಿಮ್ಮೆಲ್ಲರ ಪ್ರೀತಿಯ ರಘುಮಾಮ ನಮಸ್ಕಾರ. ಸೇವ್ ದ ಚಿಲ್ಡ್ರನ್ ಹಾಡು ಮಾತಾಡು ಸೀಸನ್ 2 ಮಕ್ಕಳ ಕ್ರಿಯಾಶೀಲ ಕಲಿಕಾ ಸರಣಿಯ 8ನೆಯ ಕಾರ್ಯಕ್ರಮ ಕೇಳಿದಿರಿ. ಪ್ರಸಾರ ವಿನ್ಯಾಸ ಡಾಕ್ಟರ್ ಎನ್ ರಘು, ನಿರ್ಮಾಣ ಕನ್ಸೆಪ್ಟ ಫರ್ನಾಂಡಿಸ್, ಪ್ರಾಯೋಜಕರು ಸೇವ್ ದ ಚಿಲ್ಡ್ರನ್ ಬಾಲ್ ರಕ್ಷಾ ಭಾರತ್. ಸೇವ್ ದ ಚಿಲ್ಡ್ರನ್ ಸಂಸ್ಥೆಯು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದೊಂದಿಗೆ ಹಾಡು ಮಾತಾಡು ಸೀಸನ್ 2 ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ಶಾಲಾ ಪೂರ್ವ ಮಕ್ಕಳಿಗೆ ಹಾಗೂ ಆರಂಭಿಕ ಕಲಿಕೆಗೆ ಬೆಂಬಲಿಸುತ್ತಿರುವ ಪೋಷಕರಿಗಾಗಿ ಈ ಕಾರ್ಯಕ್ರಮ. ಇದರಲ್ಲಿ ಶೈಕ್ಷಣಿಕ ತಜ್ಞರ ಜೊತೆ ಸಂವಹನ ಮತ್ತು ಹೆಚ್ಚಿನ ಚಟುವಟಿಕೆಗಳ ಮೂಲಕ ಬಾಲ್ಯದ ಶಿಕ್ಷಣವನ್ನು ನೀಡುವ ಮೋಜಿನ ಮಾರ್ಗಗಳ ಬಗ್ಗೆ ತಿಳಿಸಿಕೊಡಲಾಗುತ್ತದೆ. ಆಕಾಶವಾಣಿಯ ಬೆಂಗಳೂರು ಕೇಂದ್ರದಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಿಂದ ಏಕಕಾಲದಲ್ಲಿ ಪ್ರಸಾರವಾಯಿತು.